ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ನಾವು ಮಾಡೋಣ ಖಡಕ್ ಚಾಯ್. ಖಂಡಿತವಾಗ್ಲೂ ಈ ರೀತಿ ಒಮ್ಮೆ ಟೀ ಮಾಡಿ ಕುಡಿಯಿರಿ. ಹೊರಗಡೆ ಕುಡಿಯೋದಕ್ಕಿಂತ ಯಾವುದೇ ಮಡ್ಕ ಚಾಯ್ ಇರಲಿ ಏನಿಲ್ಲ, ಅದಕ್ಕಿಂತಲೂ ಚೆನ್ನಾಗಿ ನೀವು ಮನೆಯಲ್ಲೇ ಮಾಡ್ಬೋದು. ಹಾಗೂ ಅದರೊಂದಿಗೆ ನಿಮಗೆ ಒಮ್ಮೆಲೆ ಕೋಲ್ಡ್ ಆಗಿದೆಯಾ, ಶೀತ, ಕೆಮ್ಮು, ನೆಗಡಿ ಏನು ಕೂಡ ಇದೆ, ಆದರೆ ತಲೆನೋವು ಎಲ್ಲ ಹಿಡ್ದಿದ್ದು ಒಮ್ಮೆ ಬಿಡಿಸಿ ಹೋಗುತ್ತೆ. ಆ ರೀತಿ ರುಚಿ ಇರುತ್ತೆ, ಅಷ್ಟೊಂದು ಖಡಕ್ಕಾಗಿರುತ್ತೆ, ಅಷ್ಟೊಂದು ಟೇಸ್ಟ್ ಕೂಡ ಆಗಿರುತ್ತೆ. ಒಮ್ಮೆಲೆ ನಿಮಗೆ ಹೋಟೆಲ್ ಕ್ಯಾಂಟೀನ್ ಎಲ್ಲ ಇದೆ, ಆದರೆ ಇದಕ್ಕೊಂದು ಒಳ್ಳೆ ಹೆಸರಿಟ್ಟು ಸೇಲ್ ಮಾಡಿ ತುಂಬ ಸೇಲ್ ಆಗುತ್ತೆ ನೋಡಿ. ಖಂಡಿತವಾಗ್ಲೂ ನೀವು ಇದನ್ನು ಮಾಡಿ ಕುಡಿಯಿರಿ, ಎಷ್ಟೊಂದು ರುಚಿಯಾಗುತ್ತೆ ಮತ್ತು ನೀವು ನನಗೆ ಹೇಳ್ತೀರಾ, ಕಮೆಂಟ್ ಮಾಡಿ. ಓಕೆ, ನೋಡ್ತಾ ಇದ್ದೀರಲ್ಲ, ನಾನು ಹೇಳುವ ಪ್ರಮಾಣದಲ್ಲೇ ಇವತ್ತು ನೀವು ಮಸಾಲ ಎಲ್ಲ ಹಾಕಿ ಮಾಡಿ. ಖಂಡಿತವಾಗ್ಲೂ ನಿಮಗೆ ಕೂಡ ಈ ಚಾಯ್ ಇವತ್ತು ಇಷ್ಟ ಆಗುತ್ತೆ. ಹಾಗೂ ಮತ್ತು ನೀವು ಪದೇ ಪದೇ ಇದೇ ರೀತಿ ಕುಡಿಲಿಕ್ಕೆ ಇಷ್ಟಪಡ್ತೀರ. ಓಕೆ, ಇಲ್ಲಿ ಫಸ್ಟಿಗೆ ನಾನು ಅರ್ಧ ಲೀಟರ್ ಹಾಲನ್ನು ಹಾಕ್ತಾಯಿದ್ದೀನಿ. ನೀಲಿ ಬಣ್ಣದ ಪ್ಯಾಕೆಟಲ್ಲಿ ಹಾಲು ಸಿಗುತ್ತೆ ನೋಡಿ, ಅದನ್ನು ಹಾಕಿದ್ದೀನಿ. ನೀವು ನಾರ್ಮಲ್ ಹಾಲು ಬೇರೆ ಕೂಡ ಹಾಕ್ಬೋದು. ಇದಕ್ಕೆ ಕರೆಕ್ಟಾಗಿ ಈ ಕಪ್ಪಲ್ಲಿ 1.5 ಕಪ್ಪಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ತುಂಬ ದೊಡ್ಡ ಕಪ್ಪಲ್ಲ, ನಾರ್ಮಲ್ ಕಪ್ ಇದು. ಓಕೆ, ಇವಾಗ ಇದು ಸ್ವಲ್ಪ ಬಿಸಿ ಆಗಲಿಕ್ಕೆ ಬಿಡೋಣ. ಇಲ್ಲಿ ನಾನು ಕಲ್ಲು ಸಕ್ಕರೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಕಲ್ಲು ಸಕ್ಕರೆ ಬದಲು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು, ಆದರೆ ಶೀತ, ಕೆಮ್ಮು, ನೆಗಡಿ ಎಲ್ಲ ಇದೆ, ಆದರೆ ನಿಮಗೆ ನೀವು ಇಲ್ಲಿ ಕಲ್ಲು ಸಕ್ಕರೆನೇ ಯೂಸ್ ಮಾಡಬೇಕು, ಬೆಸ್ಟ್. ನಿಮ್ಮ ಅಂದರೆ ಸಕ್ಕರೆ ನಿಮಗೆ ಕೆಲವರಿಗೆ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಕಮ್ಮಿ ಇರುತ್ತೆ, ಆ ಪ್ರಮಾಣದಲ್ಲಿ ನೀವು ಕಲ್ಲು ಸಕ್ಕರೆಯನ್ನು ಹಾಕಿ. ಆಮೇಲೆ ಜಜ್ಜುವ ಕಲ್ಲಿಗೆ ಅರ್ಧ ಚಮಚದಷ್ಟು ಕಾಳುಮೆಣಸು, 2 ಇಲ್ಲಿ ನಾನು ಲವಂಗವನ್ನು ಹಾಕಿದ್ದೀನಿ, ಹಾಗೂ 1 ಏಲಕ್ಕಿ ಸಾಕು, ಜಾಸ್ತಿ ಬೇಡ ಫ್ಲೇವರ್. ಇದನ್ನು ಫಸ್ಟಿಗೆ ಸ್ವಲ್ಪ ಕ್ರಷ್ ಮಾಡೋಣ. ನಾವು ಚೆನ್ನಾಗಿ ಈ ರೀತಿ ಹುಡಿ ಮಾಡಿ, ಒಳ್ಳೆ ರೀತಿ ಹುಡಿ ಆಗಬೇಕಿದು. ಓಕೆ, ಇದು ಚೆನ್ನಾಗಿ ಹುಡಿಯಾಗಿದೆ. ಇದಕ್ಕೆ ಶುಂಠಿಯನ್ನು ಹಾಕೋಣ. ದೊಡ್ಡ ಸೈಜ್, ಒಂದು ಅರ್ಧ ಇಂಚು ಸೈಜಿನಷ್ಟು ಶುಂಠಿಯನ್ನು ಹಾಕಿ ಸರಿಯಾಗಿ ಇದನ್ನು ಜಜ್ಜಬೇಕು. ಇನ್ನೊಂದು ಸೈಡಲ್ಲಿ ಹಾಲು ಬಿಸಿಯಾಗಿದೆ, ಟೀ ಹುಡಿ ಹಾಕೋಣ. 3 ಚಮಚದಷ್ಟು ನಾನು ಹಾಕ್ತಾ ಇದ್ದೀನಿ. ನಾವು ಯೂಸ್ ಮಾಡೋದು ರೆಡ್ ಲೇಬಲ್ ಟೀ ಪೌಡರ್. ಓಕೆ, ಇವಾಗ ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರಶಿನ ಪೌಡರ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಬೇಡ, 1/4 ಸ್ಪೂನಷ್ಟು ಸಾಕು. ಚೆನ್ನಾಗಿ ಇದನ್ನು ಕುದಿಸಿ, ಅದರ ಸ್ವಲ್ಪ ಬಿಸಿಯಾಗಲಿ. ಮತ್ತೊಮ್ಮೆ ಬಿಸಿಯಾಗಿದ್ದೇ ಇದಕ್ಕೆ ನಾವೇನು ಮಾಡೋಣ, ನಾವು ಜಜ್ಜಿಟ್ಟ ಮಸಾಲ ಇತ್ತು ನೋಡಿ, ಅದನ್ನು ಹಾಕೋಣ. ಇವಾಗ ಇದನ್ನು ಒಂದು 2 ನಿಮಿಷ ಆದರೂ ಒಳ್ಳೆ ರೀತಿ ನೀವು ಕುದಿಸಬೇಕು. ಅದಕ್ಕಿಂತ ಕಮ್ಮಿ ಅಲ್ಲ, ಕರೆಕ್ಟಾಗಿ ಒಂದು 2 ನಿಮಿಷ ನೀವು ಇದನ್ನು ಕುದಿಸಬೇಕು. ಖಡಕ್ಕಾಗಬೇಕು ಚಾಯ್ ನೋಡಿ, ಈ ಕಲರ್ಗೆ ಬರಬೇಕು. ಇವಾಗ ಇಲ್ಲಿ ಕುದಿಸಿ ಇದು ರೆಡಿಯಾಗಿದೆ. ಘಮ ಘಮ ಪರಿಮಳ ಬರ್ತಾ ಉಂಟು. ಖಂಡಿತವಾಗ್ಲೂ ಇದನ್ನು ನೀವು ಕುಡಿದು ನೋಡಿ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ನಿಮಗೂ ಇಷ್ಟೊಂದು ಖುಷಿಯಾಗುತ್ತಂದರೆ, ತಲೆ ಹಿಡಿದಿದ್ದು ಅಂದರೆ ತಲೆನೋವಿಂದ, ಶೀತದಿಂದ ಎಲ್ಲ ಕೂಡ ನಿಮಗೆ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಕೆಲಸದಿಂದ, ಆಫೀಸಿಂದ ಬರುವಾಗೆಲ್ಲ ಟಯರ್ಡ್ ಆಗಿದೆ ಆದರೆ ಒಂದು 2 ದಿನ ಈ ರೀತಿ ಮಾಡಿ ನೋಡಿ, ಖುಷಿಯಾಗುತ್ತೆ ನಿಮಗೆ. ಓಕೆ, ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂತ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.